ನನ್ನ ರಾಜ ಅನ್ಕೊಂಡ್ರ ಅಲ್ಲ, ನಾನ್ ರಾಣಿ, ದಿಲ್ಕಿ ರಾಣಿ. ಚಿಕ್ಕವಳಿರ್ಬೇಕಾದ್ರೆ ದೊಡ್ಡ ಮಾಧುರಿ ದೀಕ್ಷಿತ್ ಫ್ಯಾನ್ ನಾನು. ಅವ್ರು ಡ್ಯಾನ್ಸ್ ನೋಡಿ ನಾನು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ತಂದೆ ತಾಯಿ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಶಶಿ ಮಾಸ್ಟರು ಅವ್ರ ಮನೆಯಲ್ಲಿ ಇಟ್ಕೊಂಡು, ಅವ್ರ ಡ್ಯಾನ್ಸ್ ಕ್ಲಾಸಲ್ಲಿ ಇಟ್ಕೊಂಡು ನನಗೆ ತುಂಬ ನೈಟ್ ಮತ್ತು ಪ್ರಾಕ್ಟೀಸ್ ಕೊಟ್ಟು, ಅವ್ರ ಶಶಿ ಸರ್ ನಮ್ಮ ಫಾದರ್ ಥರ ನೋಡ್ಕೊಂಡು ನನಗೆ ಏನು ಬೇಕು ಏನು ಮಾಡಬೇಕು ಅಂತ ಎಲ್ಲ ಹೇಳ್ತಾರೆ. ಈ ಥರ ಮಾಡಿದ್ರೆ ನಿಂಗೆ ಒಳ್ಳೆ ಹೆಸರು ಬರುತ್ತೆ, ಈ ಥರ ಮಾಡು, ಚೆನ್ನಾಗಿ ಮಾಡು ಅಂತ ಹೇಳ್ತಾರೆ. ರಾಣಿ ಟಾಮ್ ಬಾಯ್, ಅವಳು ಡ್ಯಾನ್ಸ್ ಅಂತ ಬಂದರೆ ಏನು ಬೇಕಾದ್ರೂ ಮಾಡ್ತಾಳೆ. ನೀವು ಕಂಟೆಂಪ್ರರಿ ಕೊಡಿ, ಜಾಸ್ ಕೊಡಿ, ಸಾಲ್ಸಾ ಕೊಡಿ, ಫೋಕ್ ಕೊಡಿ, ಟಪೋರಿ ಕೊಡಿ, ಏನು ಕೊಟ್ಟರು ಮಾಡ್ತಾಳೆ. ಅವಳು ಸ್ಟೇಜ್ ಮೇಲೆ ಬಂದರೆ ಪಕ್ಕದ್ದು ಡ್ಯಾನ್ಸ್ ಹುಚ್ಚು ಜಾಸ್ತಿ ಅವಳಿಗೆ. ಯಾವಾಗಲೂ ನೋಡೋರು ಡ್ಯಾನ್ಸ್ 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 ಅಂತಲೇ ಇರ್ತಾಳೆ. ಅದರಿಂದ ನಮ್ಮ ತಂದೆ ತಾಯಿನೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಅವಳಿಗೆ. ನಮ್ಮ ಮನೇಲಿ ಇರೋದು ಕಡಿಮೆ, ಅವಳು ಯಾವಾಗಲೂ ಡ್ಯಾನ್ಸ್ ಕ್ಲಾಸಲ್ಲೇ ಇರ್ತಾಳೆ. ಹಬ್ಬ ಆದರೂ ಅಷ್ಟೇ, ಏನಿದ್ರೂ ಅಷ್ಟೇ ಅವಳು ಮನೆಗೆ ಬರೋದೇ ಇಲ್ಲ. ನಾನು ಡ್ಯಾನ್ಸ್ ಮಾಡೋಕ್ಕೆ ಬಂದಿದ್ದೀನಿ ಅಂದ್ಕೊಂಡ್ರ ಅಲ್ಲ, ಗೆಲ್ಲಕ್ಕೆ ಬಂದಿದ್ದೀನಿ.